ಹಾಯ್ ಎಲ್ಲರಿಗೂ ನಮಸ್ಕಾರ. ಟೆಕ್ಕೂರ್ ಕನ್ನಡಗೆ ಸ್ವಾಗತ. ನಾನು ನಿಮ್ಮ ಸೂರಜ್. ಗೆಳೆಯರೆ, ನನ್ನ ಚಾನಲ್ 1 ಲಕ್ಷ ಸಬ್ಸ್ಕ್ರೈಬರ್ಸನ್ನು ದಾಟಿರುವಂಥ ಕಾರಣ ಯೂಟ್ಯೂಬ್ನ ಕಡೆಯಿಂದ ನನಗೊಂದು ಅವಾರ್ಡ್ ಬಂದಿದೆ. ಈ ಒಂದು ಅವಾರ್ಡ್ ಈ ಒಂದು ಬಾಕ್ಸ್ನಲ್ಲಿ ಇದೆ. ಈ ಒಂದು ಬಾಕ್ಸ್ ನೀವು ನೋಡ್ಬೋದು. ಹಾಗೆ ಈ ಒಂದು ಬಾಕ್ಸ್ನ ಒಳಗಡೆ ಏನಿದೆ, ಯಾವ ಒಂದು ಅವಾರ್ಡನ್ನು ಕಳಿಸಿದ್ದಾರೆ, ಹಾಗೆ ಆ ಒಂದು ಅವಾರ್ಡ್ ಹೇಗಿರುತ್ತೆ, ಇದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ನನ್ನ ಒಂದು ಚಾನಲ್ 1 ಲಕ್ಷ ಸಬ್ಸ್ಕ್ರೈಬರ್ಸ್ನ ದಾಟಲಿಕ್ಕೆ ಸಹಕರಿಸಿದಂಥ ನಿಮಗೆಲ್ಲರಿಗೂ ಕೃತಜ್ಞತೆಗೋಸ್ಕರ ಈ ಒಂದು ವಿಡಿಯೋನ ಮಾಡಿರ್ತೀನಿ. ನೀವು ಇಲ್ಲಿ ನೋಡ್ಬೋದು, ಈ ಒಂದು ಯೂಟ್ಯೂಬ್ನ ಕಡೆಯಿಂದ ಒಂದು ಬಾಕ್ಸ್ ಬಂದಿರುವಂಥದ್ದು. ಈ ಒಂದು ಬಾಕ್ಸ್ ನನಗೆ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾ ಇಂದ ನನಗೆ ಕಳಿಸಿದ್ದಾರೆ. ನನ್ನ ಒಂದು ಅಡ್ರೆಸ್ಗೆ 17ನೇ ತಾರೀಕು ಇದನ್ನ ನನಗೆ ಕಳಿಸಿರುವಂಥದ್ದು. 24ನೇ ತಾರೀಕು ನನಗೆ ರೀಚ್ ಆಗಿದೆ UPS ಸ್ಪೀಡ್ ಪೋಸ್ಟ್ ನ ಮೂಲಕ, ಇಂಟರ್ನ್ಯಾಷನಲ್ ಕೊರಿಯರ್ ನ ಮೂಲಕ. ಈಗ ನೋಡ್ಬೋದು, ಬಾಕ್ಸ್ ನಮ್ಗೆ ಈ ರೀತಿಯಾಗಿ ಕಾಣುತ್ತೆ. ಸುತ್ತ ಪ್ಲಾಸ್ಟರ್ ಹಾಕಿ ಮಾಡಿದ್ದಾರೆ. ಆ ಬಾಕ್ಸ್ ಒಳಗಡೆ ಏನಿದೆ ಅಂತ ನೋಡೋಣ. ಓಪನ್ ಮಾಡ್ತಾ ಇದ್ದೀನಿ. ಸೀಲ್ನ ತೆಗೆದ್ಬಿಟ್ಟು ತುಂಬಾ ಖುಷಿಯಾಗುವಂತ ಒಂದು ಸನ್ನಿವೇಶ ಇದು. ತುಂಬಾ ನಿಜಕ್ಕೂ ತುಂಬಾ ಹೆಮ್ಮೆ ಪಡುವಂತ ಒಂದು ವಿಷಯ ಅಂತ ಹೇಳ್ಬೋದು. ಓಪನ್ ಮಾಡ್ತಾ ಇದ್ದೀನಿ. ನೀವು ನೋಡ್ಬೋದು, ಮೊದಲಿಗೆ ಮೇಲ್ಭಾಗದಲ್ಲಿ ಇದನ್ನ ಕವರ್ ಮಾಡಿದ್ದಾರೆ ಒಂದು ಸಾಫ್ಟ್ ಕುಷನ್ ಇಂದ. ನೋಡೋಣ ಒಳಗಡೆ ಏನಿದೆ ಅಂತೇಳಿ. ನೋಡ್ಬೋದು, ಒಂದು ಪೇಪರ್ ಅಲ್ಲಿ ಬರೆದು ಕಳಿಸಿದ್ದಾರೆ. ಯೂಟ್ಯೂಬ್ ನ CEO ಅವರು ಇದನ್ನ ಬರೆದು ಕಳಿಸಿದ್ದಾರೆ. ನನ್ನ ಚಾನೆಲ್ ಕಂಗ್ರಾಚುಲೇಷನ್ಸ್ ಹೇಳಿದ್ದಾರೆ 1 ಲಕ್ಷ ಸಬ್ಸ್ಕ್ರೈಬರ್ಸ್ ಅನ್ನ ದಾಟಿರೋದಕ್ಕೆ. ಹಾಗೆ ನೀವು ಇಲ್ಲಿ ನೋಡ್ಬೋದು, ಸಿಲ್ವರ್ ಪ್ಲೇ ಬಟನ್, ಹೊಸ ಸಿಲ್ವರ್ ಪ್ಲೇ ಬಟನ್. ಇದು ಹೊಸದಾಗಿ ಡಿಸೈನ್ ಆಗಿರ್ತಕ್ಕಂಥ ಸಿಲ್ವರ್ ಪ್ಲೇ ಬಟನ್. ಇದು ಕೂಡ ನನಗೆ ನಿಜಕ್ಕೂ ಖುಷಿಯಾಗುವಂತ ಒಂದು ಸನ್ನಿವೇಶ ಅಂತ ಹೇಳ್ಬೋದು. ಬಹಳ ಸಖತ್ತಾಗಿದೆ ಇದು. ನನ್ನ ಒಂದು ಚಾನಲ್ನ ಹೆಸರು ಮತ್ತು ನಮ್ಮ ಒಂದು ಸಬ್ಸ್ಕ್ರೈಬರ್ಸ್ ದಾಟಿರೋದನ್ನ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ, ನೀವು ನೋಡ್ಬೋದು. ಹಾಗೆ ಹಿಂಭಾಗದಲ್ಲೂ ಕೂಡ ಈ ರೀತಿ ಕಾಣುತ್ತೆ. ನೋಡ್ಬೋದು, ಕವರ್ ಓಪನ್ ಮಾಡ್ಕೊಂಡಿದ್ದೀನಿ. ಬ್ಯಾಕ್ ಸೈಡ್ ನಲ್ಲಿ ಈ ರೀತಿಯಾಗಿ 2 ಪ್ಲಗ್ ಅನ್ನ ಕೊಟ್ಟಿದ್ದಾರೆ ಹಾಕೊಳ್ಳಿಕ್ಕೆ. ನೋಡೋಣ ಸಿಲ್ವರ್ ಪ್ಲೇ ಯಾವ ರೀತಿಯಾಗಿ ಕಾಣುತ್ತೆ ಅಂತ ಹೇಳಿ. ನೀವು ನೋಡ್ಬೋದು, ಪ್ರೆಸೆಂಟೆಡ್ ಟು ಟೆಕ್ ಗುರು ಕನ್ನಡ ಫಾರ್ ಪಾಸಿಂಗ್ 1 lakh ಸಬ್ಸ್ಕ್ರೈಬರ್ಸ್ ಅಂತ ಹೇಳಿ ಯೂಟ್ಯೂಬ್ ನ ಕಡೆಯಿಂದ ಈ ರೀತಿಯಾಗಿ ಕಾಣುತ್ತೆ ಸಿಲ್ವರ್ ಪ್ಲೇ ಬಟನ್. ನಿಜಕ್ಕೂ ಈ ಒಂದು ಸನ್ನಿವೇಶದಲ್ಲಿ, ಈ ಒಂದು ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ತುಂಬಾ ತುಂಬಾ ಧನ್ಯವಾದಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಗೆಳೆಯರು, ಎಷ್ಟೊತ್ತು ಈ ಒಂದು ಸಿಲ್ವರ್ ಪ್ಲೇ ಬಟನ್ ಹೇಗಿರುತ್ತೆ ಏನು ಅಂತೆಲ್ಲ ನೋಡ್ಕೊಂಡ್ಬಂದ್ರಿ. ಈ ಒಂದು ಸಿಲ್ವರ್ ಪ್ಲೇ ಬಟನನ್ನು ಯಾವ ಯೂಟ್ಯೂಬ್ ಚಾನಲ್ಗಳು 1 ಲಕ್ಷ ಸಬ್ಸ್ಕ್ರೈಬರ್ಸನ್ನು ದಾಟ್ತಾರೋ ಅವರೆಲ್ಲರಿಗೂ ಈ ಒಂದು ಸಿಲ್ವರ್ ಪ್ಲೇ ಬಟನನ್ನು ಕೊಡ್ತಾರೆ. ಹಾಗೆ 10 ಲಕ್ಷ ಸಬ್ಸ್ಕ್ರೈಬರ್ಸ್ಗಳನ್ನ ದಾಟಿದಂಥ ಚಾನಲ್ಸ್ಗಳಿಗೆ ಗೋಲ್ಡ್ ಪ್ಲೇ ಬಟನನ್ನು ಕೊಡ್ತಾರೆ. ಗೆಳೆಯರು, ನನ್ನ ಚಾನಲ್ ಈಗಾಗಲೇ 1 ಲಕ್ಷ ಸಬ್ಸ್ಕ್ರೈಬರ್ಸ್ನ ದಾಟ್ಬಿಟ್ಟು ಈಗಾಗಲೇ 3 ತಿಂಗಳುಗಳಾಗಿತ್ತು. ಆದರೂ ಕೂಡ ಈ ಒಂದು ಸಿಲ್ವರ್ ಪ್ಲೇ ಬಟನ್ಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡ್ಕೊಳ್ಳಿಕ್ಕೆ ಅವರು ಟೈಮ್ ತೊಗೊಂಡಿದ್ರು. ಆ ಒಂದು ಕಾರಣಕ್ಕಾಗಿ ಸ್ವಲ್ಪ ಲೇಟಾಗಿ ಕಳಿಸಿದ್ದಾರೆ. ಹಾಗೆ ಮೊದಲೆಲ್ಲ ಈ ಒಂದು ಸಿಲ್ವರ್ ಪ್ಲೇ ಬಟನ್ ಬೇರೆ ರೀತಿಯಾಗಿ ಬರ್ತಾಯಿತ್ತು, ಬೇರೆ ಡಿಸೈನಲ್ಲಿ. ಇವಾಗ ಇದು ಹೊಸ ರೀತಿಯಾದಂಥ ಒಂದು ಡಿಸೈನಲ್ಲಿ ಕಳಿಸ್ತಾ ಇದ್ದಾರೆ. ಬಹುಶಃ ಕರ್ನಾಟಕದಲ್ಲಿ ಈ ರೀತಿಯಾದಂಥ ಒಂದು ಹೊಸದಾದಂಥ ಒಂದು ಸಿಲ್ವರ್ ಪ್ಲೇ ಬಟನನ್ನು ನಾನೇ ಮೊದಲು ಪಡ್ಕೋತಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಗೆಳೆಯರೆ, ಇದಕ್ಕೆ ಈ ಒಂದು ಸಿಲ್ವರ್ ಪ್ಲೇ ಬಟನ್ನ ಪಡೀಲಿಕ್ಕೆ ಕಾರಣಕರ್ತರು ನಾನಲ್ಲ. ನಾನೊಂದಿಷ್ಟು ಹಾರ್ಡ್ ವರ್ಕ್ನ ಮಾಡಿಬಿಟ್ಟು ವೀಡಿಯೋಸ್ಗಳನ್ನ ಮಾಡಾಗ್ತಾಯಿದೆ. ಆದರೆ ಇದಕ್ಕೆ ನೀವು ಬೆಂಬಲವನ್ನು ಕೊಟ್ಟಿದ್ದೀರಾ, ಪ್ರೋತ್ಸಾಹಿಸಿದ್ದೀರಾ, ನಿಮ್ಮ ಪ್ರೀತಿಯನ್ನು ತೋರಿಸಿದ್ದೀರಾ ನನ್ನ ಚಾನಲ್ನ ಮೇಲೆ. ಆ ಒಂದು ಕಾರಣಕ್ಕಾಗಿ ನಾನು 1 ಲಕ್ಷ ಸಬ್ಸ್ಕ್ರೈಬರ್ಸ್ನ ಇಷ್ಟು ಬೇಗ ಈ ಒಂದು ಸಣ್ಣ ಅವಧಿಯಲ್ಲಿ ಪಡ್ಕೊಂಡಿದ್ದೀನಿ. ಹಾಗೆ ನನ್ನ ವೀಡಿಯೋಸ್ಗಳಿಗೆ ಒಳ್ಳೊಳ್ಳೆ ವ್ಯೂಸ್ಗಳು ಬರ್ತಾಯಿದೆ. ಇದು ನನ್ನ ಒಂದು ಅವಾರ್ಡ್ ಅಲ್ಲ, ನಿಮ್ಮ ಅವಾರ್ಡ್ ಅಂತಲೇ ಹೇಳ್ಬೋದು. ನನ್ನ ಎಲ್ಲ ವೀಕ್ಷಕರಿಗೂ ಕೂಡ ಈ ಒಂದು ಅವಾರ್ಡ್ನ ನಾನು ಅವರಿಗೆ ಸಮರ್ಪಿಸ್ತಾ ಇದ್ದೀನಿ. ನನ್ನ ವೀಕ್ಷಕರ ಅವಾರ್ಡ್ ಇದು. ನನ್ನ ವೀಕ್ಷಕರು ಈ ಒಂದು ಅವಾರ್ಡ್ನ ಗಳಿಸಲಿಕ್ಕೆ ಕಾರಣಕರ್ತರಾದಂಥರು ಅವರಿಗೆ ಈ ಒಂದು ಅವಾರ್ಡ್ನ ನಾನು ಸಮರ್ಪಿಸ್ತಾ ಇದ್ದೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಗೆಳೆಯರೆ, ನೀವು ನಮ್ಮ ಚಾನಲ್ ಜೊತೆ ಇದೇ ರೀತಿಯಾಗಿ ಕಾಂಟ್ಯಾಕ್ಟಲ್ಲಿ ಇರಿ. ನಾವು ಮಾಡ್ತಕ್ಕಂಥ ಹೊಸ ವೀಡಿಯೋಸ್ಗಳಿಗೆ ಸಪೋರ್ಟ್ ಮಾಡಿ. ಹಾಗೆ ನಮ್ಮ ವೀಡಿಯೋಸ್ಗಳಿಗೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ನಿಮ್ಮ ಯಾವುದೇ ಪ್ರಶ್ನೆಗಳಿಗೆ. ಹಾಗೆ ನಮ್ಮ ವೀಡಿಯೋಸ್ಗಳನ್ನ ದಯವಿಟ್ಟು ನಿಮ್ಮ ಒಂದು ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿ. ನೀವಷ್ಟೇ ವೀಡಿಯೋಸ್ಗಳನ್ನ ನೋಡ್ತೀರಾ, ಆದರೆ ನಮ್ಮ ವೀಡಿಯೋಸ್ಗಳು ಬಹಳಷ್ಟು ಜನ ಕನ್ನಡಿಗರಿಗೆ ರೀಚ್ ಆಗ್ತಾಯಿಲ್ಲ, ಅಂದರೆ ಅವರಿಗೆ ತಲುಪ್ತಾ ಇಲ್ಲ. ಆ ಒಂದು ಕಾರಣಕ್ಕಾಗಿ ನಾವು ಮಾಡ್ತಕ್ಕಂಥ ಯಾವುದೇ ಹೊಸ ವೀಡಿಯೋಸ್ಗಳು ನಿಮಗೆ ಇಂಟ್ರೆಸ್ಟಿಂಗ್ ಅನಿಸಿದರೆ ಅಥವಾ ಹೊಸತು ಅನಿಸಿದರೆ ವೀಡಿಯೋಸ್ಗಳನ್ನ ನೋಡೋದ್ರ ಜೊತೆಗೆ ವಾಟ್ಸಪ್, ಫೇಸ್ಬುಕ್ಗಳಲ್ಲಿ ದಯವಿಟ್ಟು ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹಾಗೆ ಪ್ರತಿಯೊಬ್ಬ ಕನ್ನಡದ ಯೂಟ್ಯೂಬರ್ಗಳಿಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.